ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ IFBಯ ಕ್ಲಾತ್ಸ್ ಡ್ರೈಯರ್ನ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಇದು ಆಲ್ ವೆದರ್ ಡ್ರೈಯಿಂಗ್ ಆಗಿರೋದ್ರಿಂದ ಈ ವಿಡಿಯೋನ ಸ್ಕಿಪ್ ಮಾಡ್ದಿರೇ ನೋಡಿ ಗೆಳೆಯರೇ. ಎಲ್ಲ ಇನ್ಫಾರ್ಮೇಷನು ನಿಮಗೆ ಈ ವಿಡಿಯೋದಲ್ಲಿ ಸಿಗುತ್ತೆ. ಬನ್ನಿ ವಿಡಿಯೋದಲ್ಲಿ ಹೋಗೋಣ. ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ ಕ್ಲಾತ್ಸ್ ಡ್ರೈಯರ್ನ ಬಗ್ಗೆ ತಿಳ್ಕೊಳ್ಳೋಣ. ಸೊ ಇದು ಎಲ್ಲ ಥರ ಕ್ಲಾತ್ಸು ಕೂಡ 100% ಡ್ರೈ ಮಾಡುತ್ತೆ. ಸೊ ನಾರ್ಮಲಿ ವಾಷಿಂಗ್ ಮಿಷಿನ್ನಲ್ಲಿ 60 to 70% ಫ್ರಂಟ್ ಲೋಡಿಂಗ್ ಆಗಲಿ ಟಾಪ್ ಲೋಡಿಂಗ್ ಆಗಲಿ 60 to 70% ಡ್ರೈಯಿಂಗ್ ನಿಮಗೆ ಸಿಕ್ಬಿಡುತ್ತೆ. ಇಫ್ ಇನ್ ಕೇಸ್ ಆಫ್ ನಿಮಗೆ 100% ಡ್ರೈಯಿಂಗ್ ಬೇಕು ಅಂತ ಹೇಳಿದ್ರೆ ಕ್ಲಾತ್ಸ್ ಡ್ರೈಯರ್ನ ಚೂಸ್ ಮಾಡ್ಕೊಬೋದು. ಯಾಕೆ ಕ್ಲಾತ್ಸ್ ಡ್ರೈಯರ್ನ ಚೂಸ್ ಮಾಡಬೇಕು ಅಂತ ಕೇಳೋದಾದರೆ, ನಾರ್ಮಲಿ ಬಟ್ಟೆ ವಾಷಿಂಗ್ ಎಲ್ಲ ಆದಮೇಲೆ ಸ್ಪಿನ್ ಡ್ರೈ ಆಗುತ್ತೆ ವಾಷಿಂಗ್ ಮಿಷಿನಲ್ಲಿ. ಸೊ ಇದು 70% ಆಗಿರುತ್ತೆ. ಮತ್ತು ನೀವು ಹೊರಗಡೆ ಔಟ್ಡೋರ್ನಲ್ಲಿ ಡ್ರೈ ಮಾಡಬೇಕು. ನಾರ್ಮಲಿ ಈಗಿರೋ ಪೊಲ್ಯೂಷನ್ಗೆ ವೆಹಿಕಲ್ಸು ಪೊಲ್ಯೂಷನ್ಸು ಫ್ಯಾಕ್ಟ್ರಿಯಿಂದ ಬರೋ ಪೊಲ್ಯೂಷನ್ ಎಲ್ಲ ವೆಟ್ ಕ್ಲಾತ್ಸು ಬೇಗ ಅಬ್ಸರ್ವ್ ಮಾಡುತ್ತೆ. ಅದನ್ನು ನೀವು ಮಕ್ಕಳು ಬಟ್ಟೆ ಹಾಕಿರ್ಬೋದು, ಐದರ್ ಸೆನ್ಸಿಟಿವ್ ಸ್ಕಿನ್ ಇರೋ ಕ್ಲಾತ್ಸ್ ಹಾಕಿರ್ಬೋದು. ಆ ಪೊಲ್ಯೂಷನ್ ಆ ಡಸ್ಟ್ ಬಂದು ಅವ್ರಿಗೆ ಅಲರ್ಜಿನ ಕ್ರಿಯೇಟ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಕ್ಲಾತ್ಸ್ ಡ್ರೈಯರಿಂದ ಅದೆಲ್ಲ ಆಗೋ ಚಾನ್ಸಸ್ ಇರಲ್ಲ. ಮತ್ತು ಇವಾಗ ನೀವು ಹೊರಗಡೆ ಒಣಗಾಕಿದ್ರೂ ಕೂಡ ಇವಾಗ ನಿಮಗೇನು ಸೂರ್ಯನ ಕಿರಣಗಳು ಬಂದ್ಬಿಟ್ಟು ಕ್ಲಾತ್ಸ್ನ ಫೇಡ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದರೆ IFB ಕ್ಲಾತ್ಸ್ ಡ್ರೈಯರ್ನಲ್ಲಿ ಯಾವುದೇ ರೀತಿ ಕ್ಲಾತ್ಸು ಫೇಡ್ ಆಗೋ ಚಾನ್ಸಸ್ ಇರೋದಿಲ್ಲ. ಮತ್ತು ಎಕ್ಸ್ಪೆನ್ಸಿವ್ ಕ್ಲಾತ್ಸು ಕೂಡ ನಿಮಗೆ ಇದರಲ್ಲಿ ಡ್ರೈ ಮಾಡ್ಕೊಬೋದು. ಸೊ ಕ್ಲಾತ್ಸು ಕೂಡ ಸೇಫ್ ಆಗಿರುತ್ತೆ. ಸೊ ಇದರಿಂದ ನಿಮ್ಗೆ ಯಾವುದೇ ರೀತಿ ಫೇಡ್ ಆಗೋದು ಮತ್ತು ಕಲರ್ ಹೋಗೋದು, ಡಸ್ಟ್ ಎಲ್ಲ ಕುತ್ಕೊಳ್ಳೋದು ಮತ್ತು ಯಾವುದೇ ರೀತಿ ಅಲರ್ಜಿ ನಿಮಗೆ ಆಗೋ ಚಾನ್ಸಸ್ ಇರೋದಿಲ್ಲ. ಇಷ್ಟು ಬಂದು ಕ್ಲಾತ್ಸ್ ಡ್ರೈಯರ್ ಬಗ್ಗೆ ಹೇಳೋದಾದರೆ, ಏನಿದು ಆಲ್ ವೆದರ್ ಡ್ರೈಯಿಂಗ್ ಅಂತ ಹೇಳ್ತಿದ್ದ ಇರಲ್ಲ ಸರ್ ಅಂತ. ಆಲ್ ವೆದರ್ ಡ್ರೈಯಿಂಗ್ ಅಂದರೆ ನೀವು ನಾರ್ಮಲಿ ಮಳೆಗಾಲದಲ್ಲಿ ಹಾಕ್ಕೊಳ್ಬೋದು. ನಾರ್ಮಲಿ ಔಟ್ಸೈಡಲ್ಲೆಲ್ಲ ನಿಮಗೆ ರೈನ್ ಬರ್ತಾ ಇರುತ್ತೆ, ಬಟ್ಟೆಗಳು ಒಣಗಲ್ಲ. ಆವಾಗ ನೀವು ಈ ಕ್ಲಾತ್ಸ್ ಡ್ರೈಯರ್ನ ಚೂಸ್ ಮಾಡಿದ್ರೆ 100% ಕ್ಲಾತ್ಸು ನೀವು ಡ್ರೈ ಮಾಡ್ಕೊಬೋದು. ಮತ್ತು ಚಳಿಗಾಲದಲ್ಲಿ ಸ್ವಲ್ಪ ಮಾಯ್ಶ್ಚರ್ ಬೇಗ ನಿಮಗೆ ಡ್ರೈ ಆಗೋಲ್ಲ. ಮಾಯ್ಶ್ಚರ್ ಹಾಗೇ ಇರುತ್ತೆ. 100% ಡ್ರೈ ಎಫಿಷಿಯನ್ಸಿ ಸಿಗೋದಿಲ್ಲ. ಸೊ ನಾರ್ಮಲಿ ಚಳಿಗಾಲದಲ್ಲಿ ಚಳಿ ಜಾಸ್ತಿನೇ ಇರುತ್ತೆ, ಬಟ್ಟೆ ಬಂದು ಕೋಲ್ಡ್ ಆಗಿರುತ್ತೆ. ಹಾಕಿದಾಗ ಫ್ರೆಶ್ನೆಸ್ ಫೀಲ್ ಅನಿಸಲ್ಲ. ಇದರಲ್ಲಿ ಜಸ್ಟು ಡ್ರೈ ಮಾಡಿ ಹಾಕ್ಕೊಂಡ್ರೆ ಹಾಟಾಗಿರುತ್ತೆ, ಹಾಗೆ ವೇರ್ ಮಾಡ್ಕೊಂಡು ಕೂಡ ಹೋಗ್ಬೋದು ನೀವು. ಸೊ ಇದೆಲ್ಲ ನಿಮಗೆ ಫೀಚರ್ ಇರುತ್ತೆ. ಇನ್ನು ನಿಮಗೆ ಸಮ್ಮರ್ ಬಂದರೆ ನಾರ್ಮಲಿ ಡಸ್ಟ್ ಜಾಸ್ತಿ ಇರುತ್ತೆ ಮತ್ತು ಬಿಸಿಲು ಕೂಡ ಜಾಸ್ತಿ ಇರುತ್ತೆ. ಆವಾಗ ಏನಾಗುತ್ತೆ ಅಂದರೆ ನಿಮ್ಮ ಕ್ಲಾತ್ಸ್ ಫೇಡ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ IFB ಕ್ಲಾತ್ಸ್ ಡ್ರೈಯರ್ನಲ್ಲಿ ಫೇಡ್ ಆಗೋ ಚಾನ್ಸಸ್ ಇರಲ್ಲ ನಿಮಗೆ, ಮೊದಲೇ ಹೇಳಿದಾಗೆ. ಸೊ ಎಲ್ಲ ರೀತಿ ಡ್ರೈಯಿಂಗ್ ಆಪ್ಷನ್ ಇರುತ್ತೆ ಮತ್ತು ಎಲ್ಲ ವೆದರ್ಗೂ ಕೂಡ ನೀವು ಈ ಕ್ಲಾತ್ಸ್ ಡ್ರೈಯರ್ನ ಯೂಸ್ ಮಾಡ್ಬೋದು. ಹೇಗಂದರೆ ಇದು ಒಂದೇ ಥರ ಹೀಟ್ನ ಕ್ಲಾತ್ಸ್ಗೆ ಕೊಡೋದ್ರಿಂದ ಜಾಸ್ತಿನೂ ಆಗೋಲ್ಲ, ಹೈಟು ಕಡಿಮೆನೂ ಆಗೋಲ್ಲ. ಆ ಮೀಡಿಯಮ್ ಟೆಂಪರೇಚರ್ನಲ್ಲಿ ನಿಮಗೆ ಒಳಗಡೆ ಹಾಟ್ ಏರ್ ಕ್ರಿಯೇಟ್ ಆಗಿ ಡ್ರೈ ಆಗೋದ್ರಿಂದ ಯಾವುದೇ ರೀತಿ ನಿಮ್ಮ ಕ್ಲಾತ್ಸು ಫೇಡ್ ಆಗೋ ಚಾನ್ಸಸ್ ಇರೋದೇ ಇಲ್ಲ. ಅದನ್ನೇ ನಾವು ಎಲ್ಲ ಕಸ್ಟಮರ್ಗೂ ಎಲ್ಲ ನಮ್ಮ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ತಿರೋ ಎಲ್ಲ ವಿಡಿಯೋ ಇವ್ರಿಗೂ ನಾವು ಅದನ್ನೇ ಹೇಳ್ತಾ ಇದ್ವಿ. ಮತ್ತು ಇದರಲ್ಲಿ
ಮಿಕ್ಸ್ ಲೋಡ್, ಕಾಟನ್, ಸಿಂಥೆಟಿಕ್ ಅಂತ 3 ಪ್ರೋಗ್ರಾಮ್ಗಳನ್ನು ಕೊಟ್ಟು ಇದರಲ್ಲಿ ಐರನ್ ಡ್ರೈ, ಕಬೋರ್ಡ್ ಡ್ರೈ ಮತ್ತು ರಿಫ್ರೆಶ್ ಸೈಕಲ್ಸ್ ಕೂಡ ನಿಮಗೆ ಕೊಡ್ತಾಯಿದ್ವಿ. ಏನಿದು ಐರನ್ ಡ್ರೈ ಅಂದರೆ, ನಾವು ಐರನ್ ಮಾಡಬೇಕಾದ್ರೆ ಬಿಫೋರ್ ಸ್ವಲ್ಪ ಮಾಯ್ಶ್ಚರ್ನ ಕ್ಲಾತ್ಸ್ ಮೇಲೆ ಹಾಕ್ಕೊಳ್ತೀವಿ, ಅವ್ರ ವಾಟ್ರನ್ನ ಸ್ವಲ್ಪ ಸ್ಪ್ರಿಂಕಲ್ ಮಾಡ್ಕೊಳ್ತೀವಿ. ಸೊ ಇದರಲ್ಲಿ ಐರನ್ ಡ್ರೈ ಅಂತ ಚೂಸ್ ಮಾಡಿದ್ರೆ ಅಪ್ ಟು 95% ತನಕ ನಿಮಗೆ ಕ್ಲಾತ್ಸ್ ಡ್ರೈ ಆಗಿಬಿಡುತ್ತೆ. ಇಲ್ಲ ಸರ್ ನಮಗೆ 100% ಡ್ರೈ ಬೇಕು ಅಂತ ಹೇಳೋದಾದರೆ ನಾವು ಕಬೋರ್ಡ್ ಡ್ರೈ ಆಪ್ಷನ್ನ ಚೂಸ್ ಮಾಡ್ಕೋಬೋದು. ಆವಾಗ ಡೈರೆಕ್ಟಾಗಿ ನೀವು ಕಬೋರ್ಡಲ್ಲಿ ಮಡಿಸಿಟ್ಕೋಬೋದು, ಇಲ್ಲ ವೀರ್ ಮಾಡಿಕೊಂಡು ಕೂಡ ಹೋಗ್ಬೋದು. ಏನಿದು ಸರ್ ರಿಫ್ರೆಶ್ ಸೈಕಲ್ ಅಂದರೆ, ನಾರ್ಮಲಿ ಎಲ್ಲಾದರೂ ಫಂಕ್ಷನ್ಗೆ ಹೋಗಿರ್ತೀರಲ್ಲ, ಪಾರ್ಟಿಗೆ ಹೋಗಿರ್ತೀರ, ಜಸ್ಟ್ 1 hour ಕ್ಲಾತ್ಸ್ ಯೂಸ್ ಮಾಡಿರ್ತೀರ, ಅದನ್ನು ವಾಶ್ ಮಾಡೋ ಬದಲು ನೀವು ರಿಫ್ರೆಶ್ ಸೈಕಲಲ್ಲಿ ಒಂದು 20 minutes ರಿಫ್ರೆಶ್ ಮಾಡಿ ಆಮೇಲೆ ಎತ್ತಿಟ್ಕೊಬೋದು. ಐದರ್ ನೀವು ತುಂಬ ದಿನ ಕ್ಲಾತ್ಸು ಕಬೋರ್ಡಲ್ಲಿ ಇಟ್ಬಿಟ್ಟಿರ್ತೀರ, ಸ್ವಲ್ಪ ಬ್ಯಾಡ್ ಓಡರ್ಸ್ ಬಂದಿರುತ್ತೆ, ಅಂಥ ಕ್ಲಾತ್ಸು ಕೂಡ ನೀವು ರಿಫ್ರೆಶ್ ಸೈಕಲ್ಲಿ 20 minutes ರಿಫ್ರೆಶ್ ಮಾಡಿಕೊಂಡ್ರೆ ಫ್ರೆಶ್ಶಾಗಿ ಐರನ್ ಮಾಡಿ ಹಾಕ್ಕೊಂಡು ಹೋಗ್ಬೋದು. ಬೇಸಿಕಲಿ ಇದನ್ನು ನಾವು ಆ್ಯಂಟಿ ಕ್ರೀಸ್ ಟೆಕ್ನಾಲಜಿ ಅಂತ ಹೇಳ್ತೀವಿ. ಸೊ ಇಲ್ಲಿ ಕೊಟ್ಟಿದ್ದೀವಲ್ಲ, ಈ ನಾಬ್ ಬಂದು ನಿಮಗೆ ಮೇನ್ಲಿ ಈ ಪ್ರೋಗ್ರಾಮಿಂಗ್ ಎಲ್ಲ ನಿಮಗೆ ಕಂಟ್ರೋಲಿಂಗು ಈ ನಾಬ್ ಮುಖಾಂತರ ಮಾಡ್ಕೋಬೋದು. ಬೇಸಿಕಲಿ ಇದನ್ನು ಎಲೆಕ್ಟ್ರೋಮೆಕ್ಯಾನಿಕಲ್ ಅಂತ ಹೇಳ್ತೀವಿ. ಸೊ ಬನ್ನಿ ಹೇಗೆ ಆಪ್ರೇಟ್ ಮಾಡೋದು ನಾನು ನಿಮಗೆ ಹೇಳ್ಕೊಡ್ತೀನಿ. ಇದರಲ್ಲಿ ಮಿಕ್ಸ್ ಲೋಡ್, ಕಾಟನ್, ಸಿಂಥೆಟಿಕ್. ಮಿಕ್ಸ್ ಲೋಡ್ ಮತ್ತು ಕಾಟನ್ಗೆ ಗ್ರೇ ಕಲರ್ ಕೊಟ್ಟಿದ್ದಾರೆ, ಸಿಂಥೆಟಿಕ್ಗೆ ಮಾತ್ರ ಬ್ಲೂ ಕಲರ್ ಕೊಟ್ಟಿದ್ದಾರೆ. ಅದೇ ರೀತಿ ಈ ನಾಬಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ನಿಮಗೆ 2 ಕಲರ್ ಇರುತ್ತೆ, ಒಂದು ಬ್ಲೂ ಕಲರ್, ಇನ್ನೊಂದು ಗ್ರೇ ಕಲರ್ ಇರುತ್ತೆ. ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಲ್ಲ ಇದು. ಸೊ ನಾರ್ಮಲಿ ಇದನ್ನು ಮತ್ತೆ ಕ್ಲಾಕ್ ವೈಸ್ ಮಾತ್ರ ತಿರುಗಿಸ್ಬೋದು, ಆ್ಯಂಟಿ ಕ್ಲಾಕ್ ವೈಸು ತಿರುಗಿಸೋಕ್ಕಾಗಲ್ಲ ಇದನ್ನು. ಸೊ ಯಾಕಂದರೆ ಎಲೆಕ್ಟ್ರೋಮೆಕ್ಯಾನಿಕಲ್ ಮಾಡಲ್ ಆಗಿರೋದ್ರಿಂದ ಇದನ್ನು ನಾವು ಕಸ್ಟಮರ್ಗೆ ಎಜುಕೇಟ್ ಮಾಡ್ತೀವಿ. ಮತ್ತು ಈಗ ನಾರ್ಮಲಿ ಇವಾಗ ನಮಗೆ ಐರನ್ ಡ್ರೈ, ಮಿಕ್ಸ್ ಲೋಡಲ್ಲಿ ಐರನ್ ಡ್ರೈ ಬೇಕು ಅಂದರೆ 90 minutes ಸೈಕಲ್ನ ಸೆಲೆಕ್ಟ್ ಮಾಡ್ಕೊಬೋದು. ಇದಲ್ಲಿ ಬಂದು 90 minutes ಎಲ್ಲಿದೆ ಅಂದರೆ ಇಲ್ಲಿದೆ, ಇದು ನಿಮಗೆ ಮಾರ್ಕ್ ಬರುತ್ತೆ. ಜಸ್ಟ್ ಇದನ್ನು 90 minutes ನೀವು ಇಟ್ಟರೆ ಕಂಪ್ಲೀಟಾಗಿ ನಿಮಗೆ ಐರನ್ ಡ್ರೈ ಆಗುತ್ತೆ. ಇಲ್ಲ 120 minutes ಮಿಕ್ಸ್ ಲೋಡಲ್ಲಿ ಬೇಕು ಅಂದರೆ 120 minutes ಸೈಕಲ್, ಹಾಗೆ ನೀವು ಉಲ್ಟಾ ತಿರುಗಿಸೋಕ್ಕಾಗಲ್ಲ, 120 minutes ನೀವು ಇಲ್ಲಿ ಇಟ್ಕೋಬೇಕು. ಈ ರೀತಿ ಇದ್ರ ಕಂಟ್ರೋಲಿಂಗ್ ಇರುತ್ತೆ. ಇದರ ಮಾಡೆಲ್ ನೇಮ್ ಬಂದು IFBಯ ಟರ್ಬೋ ಡ್ರೈ ಅಂತ ಹೇಳ್ತೀವಿ. ಇದರಲ್ಲಿ 2 ಕಲರ್ ಅವೈಲಬಿಲಿಟಿ ಇದೆ, ಒಂದು ವೈಟು ಸಿಗುತ್ತೆ, ಸಿಲ್ವರ್ ಕೂಡ ಸಿಗುತ್ತೆ. ನಿಯರೆಸ್ಟ್ ನೀವು ಸ್ಟೋರ್ನಲ್ಲಿ ವಿಸಿಟ್ ಮಾಡಿ ಇದ್ರ ಬಗ್ಗೆ ಯಾವ ಕಲರ್ ಬೇಕು ಅಂತ ಚೂಸ್ ಮಾಡಿ ನೀವು ತೊಗೊಳ್ಬೋದು. ಇದರ ವಾರಂಟಿ ವೈಸ್ ಹೋಗೋದಾದರೆ 4 ವರ್ಷ ಸೂಪರ್ ವಾರಂಟಿನ ಕೊಡ್ತಾಯಿದ್ದಾರೆ. ಈ ವಾರಂಟಿ ಬಂದು ನಿಮಗೆ ಎಂಟೈರ್ ಟೆಕ್ನಿಕಲ್ ಪಾರ್ಟ್ ನಿಮಗೆ ಕವರ್ ಆಗುತ್ತೆ. ಯಾವುದೇ ರೀತಿ ಡ್ಯಾಮೇಜ್ ನಿಮಗೆ ಆದರೆ ವಾರಂಟಿ ಕವರ್ ಆಗೋದಿಲ್ಲ ಗೆಳೆಯರೆ, ಫಿಸಿಕಲ್ ಡ್ಯಾಮೇಜ್ ಅಂತ ಕನ್ಸಿಡರ್ ಮಾಡ್ತಾರೆ. ಸೊ ಟೆಕ್ನಿಕಲಿ ಏನೇ ಪ್ರಾಬ್ಲಮ್ ಆದರೂ ಅದಕ್ಕೆ ನಿಮಗೆ ವಾರಂಟಿ ಕವರ್ ಆಗುತ್ತೆ. 10 ವರ್ಷ ಸ್ಪೇರ್ ಪಾರ್ಟ್ ಸಪೋರ್ಟ್ ಕೂಡ ಸಿಗುತ್ತೆ. ಅಂದರೆ ಈ ಮಾಡೆಲ್ ನೀವು ತಗೊಂಡು ಒಂದು 4 ವರ್ಷ ಆಗಿರುತ್ತೆ, ಏನೋ ಪ್ರಾಬ್ಲಮ್ ಆಗುತ್ತೆ, ಏನೋ ಸಣ್ಣ ಪುಟ್ಟ ಸ್ಪೇರ್ ಹೋಗಿರುತ್ತೆ, ಕಾಂಪಿಟೇಟಿವ್ ಬ್ರ್ಯಾಂಡಲ್ಲಿ ನಿಮಗೆ ಅದು ಅವೈಲೇಬಿಲಿಟಿ ಮೈಟ್ ಬಿ ಚಾನ್ಸಸ್ ಇರೋಲ್ಲ. ಬಟ್ IFBನಲ್ಲಿ 10 ವರ್ಷ ಸ್ಪೇರ್ ಪಾರ್ಟ್ ಸಪೋರ್ಟ್ ಇರೋದ್ರಿಂದ ಈ ಮಾಡೆಲ್ ಡಿಸ್ಕಂಟಿನ್ಯೂ ಆದರೂ ಕೂಡ ಇದ್ರ ಸ್ಪೇರ್ ನಿಮಗೆ ಅವೈಲೇಬಿಲಿಟಿ ಇರುತ್ತೆ. ಅದನ್ನು ಕಂಪನಿ ಅಶ್ಯೂರ್ ಮಾಡ್ತಾ ಇದ್ದಾರೆ. ಇನ್ನು ನಿಮಗೆ ಆಫ್ಟರ್ ಡ್ರೈಯಿಂಗು ನಿಮಗೆ ಲಿಂಟ್ ಫಿಲ್ಟರ್ ಕೊಡ್ತಾ ಇದ್ದಾರೆ. ಇದನ್ನು ನೀವು ಜಸ್ಟ್ ಪುಲ್ ಮಾಡಿ ಕ್ಲೀನ್ ಮಾಡ್ಕೋಬೇಕು. ಸೊ ಲಿಂಟ್ ಫಿಲ್ಟ್ರ್ ಬಂದು ಆಮೇಲೆ ಇಲ್ಲಿ ಡಸ್ಟ್ ಫಿಲ್ಟ್ರ್ ಒಂದು ಕೊಟ್ಟಿದ್ದಾರೆ. ಸೊ ಇದೇನಾಗುತ್ತೆ, ಜಸ್ಟ್ ಪುಲ್ ಮಾಡಿ ಸೊ ಡಸ್ಟ್ ನೀವು ಜಸ್ಟ್ ಹೋದ್ರುಬಿಟ್ಟು ಸೊ ಲಿಂಟ್ ಕಲೆಕ್ಟಾಗಿರುತ್ತೆ. ಕ್ಲಾತ್ಸ್ನಲ್ಲಿ ಸಣ್ಣ ಪುಟ್ಟ ಲಿಂಟ್ಸ್ ಇರುತ್ತೆ, ಸೊ ಅದೆಲ್ಲ ಕಲೆಕ್ಟಾಗಿರುತ್ತೆ. ಜಸ್ಟ್ ನೀವು ಅದನ್ನು ರಿಮೂವ್ ಮಾಡಿ ಮತ್ತು ರೀಫಿಕ್ಸ್ ಮಾಡ್ಕೊಬೋದು. ಇದರ ಇನ್ಸ್ಟಾಲೇಷನ್ ಕೂಡ ಬಹಳ ಈಸಿ ಇದೆ ಗೆಳೆಯರೆ. ಸೊ ಜಸ್ಟು ನೀವು ಈ ರೀತಿ ರೀಫಿಕ್ಸ್ ಮಾಡಿಕೊಂಡ್ರು ಮುಗೀತು. ಇನ್ಸುಲೇಷನ್ ಏನಪ್ಪ ಅಂತ ಹೇಳೋದಾದರೆ, ನಾರ್ಮಲಿ ಇದರಲ್ಲಿ 3 ಟೈಪ್ಸ್ ಆಫ್ ಇನ್ಸುಲೇಷನ್ ಮಾಡ್ಕೊಬೋದು. ನಿಮ್ಮ ಮನೆಯಲ್ಲಿ
ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ಇದ್ದರೆ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ಮೇಲೆ ಕೂಡ ನೀವು ಇದನ್ನು ಇಟ್ಕೊಬೋದು. ಐದರ್ ನಿಮಗೆ ನೀವು ನೆಲದ ಮೇಲೆ ಇಟ್ಕೊಳ್ತೀರಾ ಅಂತ ಹೇಳಿದ್ರೆ ನೆಲದ ಮೇಲೆ ಕೂಡ ನೀವು ಇಟ್ಕೊಬೋದು. ಇದನ್ನು ಫ್ಲೋರ್ ಮೌಂಟಿಂಗ್ ಅಂತ ಕೂಡ ಹೇಳ್ತೀವಿ. ಇಲ್ಲ ವಾಲ್ ಮೌಂಟಿಂಗ್ ಅಂತ ಹೇಳಿದ್ರೆ ವಾಲ್ ಮೌಂಟಿಂಗ್ ಕೂಡ ನೀವು ಮಾಡ್ಕೊಬೋದು. ವಾಲ್ ಮೌಂಟಿಂಗ್ ನಿಮಗೆ ಚಾರ್ಜಸ್ ಕೂಡ ಅಪ್ಲಿಕೇಬಲ್ ಇರುತ್ತೆ. ಅದನ್ನು ನಿಮಗೆ ಸ್ಟೋರ್ ಪರ್ಸನ್ ಕನ್ಫರ್ಮೇಷನ್ ಕೊಡ್ತಾರೆ. ಸೊ ಇದಕ್ಕೆ ಒಂದು ನಿಮಗೆ ಆಕ್ಸೆಸರೀಸ್ ಕೂಡ ಅವೈಲಬಿಲಿಟಿ ಇರುತ್ತೆ. ಇದರಲ್ಲಿ ಬರೋ ಅಂಥದ್ದು ವಾಲ್ ಮೌಂಟಿಂಗ್ ಕಿಟ್ ಕೂಡ ನಿಮಗೆ ಬೈ ಡಿಫಾಲ್ಟಾಗಿ ಕೊಟ್ಬಿಡ್ತಾರೆ ಕಂಪನಿಯಿಂದ. ಲೆಗ್ಸ್ ಇರುತ್ತೆ. ನಿಮಗೆ ಫ್ಲೋರ್ ಮೌಂಟಿಂಗ್ ಮಾಡೋದಾದರೆ ಲೆಗ್ಸ್ ಮೇಲೆ ನೀವು ಫಿಕ್ಸ್ ಮಾಡ್ಕೊಬೋದು. ಇಲ್ಲ ವಾಲ್ ಮೌಂಟಿಂಗ್ ಮಾಡೋದಾದರೆ ಈ ಬ್ರ್ಯಾಕೆಟ್ಸ್ ಮುಖಾಂತರ ನೀವು ವಾಲ್ ಮೌಂಟಿಂಗ್ ಮಾಡ್ಕೊಬೋದು. ಅದ್ರ ಜೊತೆಗೆ ಇದರಲ್ಲಿ ವೆಂಟಿಲೇಷನ್ ಕಿಟ್ ಕೂಡ ಕೊಟ್ಟಿರ್ತಾರೆ. ವೆಂಟಿಲೇಷನ್ ಕಿಟ್ಟು ನಮ್ಮ ಟೆಕ್ನಿಷಿಯನ್ ಬಂದಾಗ ಹಿಂದೆ ನಿಮಗೆ ಇದನ್ನು ಹಿಂದೆಗಡೆ ಈ ರೀತಿ ಫಿಕ್ಸ್ ಮಾಡಿ ನಿಮಗೆ ಆ ಪೈಪು ಕೂಡ ನಿಮಗೆ ಹಾಕ್ಕೊಡ್ತಾರೆ. ಈ ಪೈಪ್ ನಿಮಗೆ ಹೀಗೆ ಬರುತ್ತೆ. ಈ ಟೋಟಲ್ 4 ಫೀಟ್ ಡಿಸ್ಟೆನ್ಸ್ವರೆಗೂ ನೀವು ಈ ಪೈಪ್ನ ಹಾಕ್ಕೊಳ್ಬೋದು. ಇದ್ರ ಜೊತೆಗೆ ಮ್ಯಾನ್ಯುವಲ್ ಬುಕ್ ಕೂಡ ನಿಮಗೆ ಇರುತ್ತೆ. ಸೊ ಹೇಗೆ ಸರ್ ವಾಲ್ ಮೌಂಟಿಂಗ್ ಮಾಡೋದು? ಇದು ವಾಲ್ ಮೌಂಟಿಂಗ್ ಮಾಡಿದ್ರೆ ಇದು ತುಂಬ ವೆಯ್ಟ್ ಇರುತ್ತಲ್ವ, ಹೇಗೆ ತಡೆಯುತ್ತೆ ಅಂತ ಹೇಳೋದಾದರೆ ಇದು ನಿಮಗೆ ತುಂಬಾ ವೆಯ್ಟ್ ಕಡಿಮೆ ಇರುತ್ತೆ ಮತ್ತು ವೈಬ್ರೇಷನ್ ಬರಲ್ವಾ ಅಂತ ಹೇಳೋದಾದರೆ ಸ್ಪೀಡು ಕೂಡ ಕಡಿಮೆ ಇರುತ್ತೆ. ನಾರ್ಮಲಿ ಈ ಕ್ಲಾತ್ಸ್ ಡ್ರೈಯರ್ನಲ್ಲಿ 55 RPM ನಿಮಗೆ ರನ್ ಆಗೋದ್ರಿಂದ ಯಾವುದೇ ಕಾರಣಕ್ಕೂ ವೈಬ್ರೇಷನ್ ಆಗೋದಿಲ್ಲ. ವೈಬ್ರೇಷನ್ ಆಗಿಲ್ಲ ಅಂದರೆ ನಿಮಗೆ ಸಾಲಿಡಾಗಿ ವಾಲ್ ಮೌಂಟಿಂಗಲ್ಲಿ ನಿಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಸೊ ಇದನ್ನು ನೀವು ಜಸ್ಟ್ ಈ ರೀತಿ ಕ್ಲೋಸ್ ಮಾಡಿ ಜಸ್ಟ್ ನೀವು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿ ಆಪ್ರೇಟ್ ಮಾಡ್ಬೋದು. ಇಷ್ಟೇ. ಎಸ್ಪೆಷಲಿ ನೀವು ಹೇಳೋದಾದರೆ ವುಲನ್ ಕ್ಲಾತ್ಸ್ ಮತ್ತು ಸಿಲ್ಕ್ ಕ್ಲಾತ್ಸು ಅವಾಯ್ಡ್ ಮಾಡೋದು ಬೆಟರ್ ಗೆಳೆಯರೇ. ಈ ನನ್ನ ಎಲ್ಲ ಇನ್ಫಾರ್ಮೇಷನ್ ನಿಮ್ಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಥ್ಯಾಂಕ್ ಯು.